ಇಲ್ಲಿ 3 ಜಮ್ನಾಪುರಿ ಮರಿಗಳು ಇದ್ದಾವೆ. ಇದರಲ್ಲಿ 2 ಗಂಡು ಇದೆ, 1 ಹೆಣ್ಮರಿ ಇದೆ. 2 ತಿಂಗಳ ವಯಸ್ಸಾಗಿದೆ ಮೂರಕ್ಕೂ. 3 ಮರಿಗಳು ಸೇರಿಸಿ 80,000 ರೂಪಾಯಿ ಅಂತ ಹೇಳ್ತಾ ಇದ್ದಾರೆ. ಇದು ಬಂದ್ಬಿಟ್ಟು ಎಚ್ ಕ್ರಾಸ್ ಹತ್ರ ಇದೆ. ಬೆಂಗಳೂರು ಚಿಂತಾಮಣಿ ರೂಟಲ್ಲಿ ಎಚ್ ಕ್ರಾಸ್ ಅಂತ ಏನು ಬರುತ್ತೆ ಅಲ್ಲಿ ಇದ್ದಾವೆ. ಹೆಚ್ಚಿನ ಮಾಹಿತಿ ಹಾಗೂ ಅವರ ಕಾಂಟ್ಯಾಕ್ಟ್ ನಂಬರು ಡಿಸ್ಕ್ರಿಪ್ಷನ್ದಲ್ಲಿ ಇರುತ್ತೆ. ಬೇಕನ್ನೋರು ಕಾಲ್ ಮಾಡಿ ಮಾತಾಡಿ ಫೈನಲ್ ಮಾಡ್ಕೊಳ್ಳಿ.